ACA4 ಸೆಮಿಸ್ಟರ್ ಬಿ ಕಾಮ್ 2023 ಮೊನ್ನೆ ಲಾಸ್ಟ್ ಪೇಪರ್ ಎನ್ಇಪಿ ಸಿಲೆಬಸ್ 60 marks ಇದಕ್ಕೆ 12 marks ಕೊಟ್ಟಿದ್ದಾರೆ ಹೇಗಿದೆ ಅಂತ ನೋಡೋಣ. ಅನ್ಸೌಂಡ್ ಕಂಪನಿ ವೆಂಟ್ ಇನ್ ಟು ಲಿಕ್ವಿಡೇಷನ್ 1/4/23. ಲಿಕ್ವಿಡೇಟರ್ ಇಸ್ ಎಂಟೈಟಲ್ ಎ ಕಮಿಷನ್ 3% ಆನ್ ಅಸೆಸ್ ರಿಯಲೈಸ್, 2% ಆನ್ ಟೋಟಲ್ ಫೈನಲ್ ಅಮೌಂಟ್ ಡಿಸ್ಟ್ರಿಬ್ಯೂಟೆಡ್ ಟು ಆಲ್ ಶೇರ್ ಹೋಲ್ಡರ್ಸ್. ಎಲ್ಲಾ ಶೇರ್ ಹೋಲ್ಡರ್ಸ್ಗೂ ಕೊಟ್ಟ ಮೇಲೆ ಎಷ್ಟು ಕೊಡಬೇಕು, ಎಷ್ಟು ಕಮಿಷನ್ ಕೊಡುತ್ತೆ, 2%. ದಿ ಫಾಲೋಯಿಂಗ್ ವಾಸ್ ಅ ಪೊಸಿಷನ್ ಆಸ್ ಆನ್ 31st March 2023. ಅಸೆಸ್ ರಿಯಲೈಸ್ ಇನ್ಕ್ಲೂಡಿಂಗ್ ದ ಅಸೆಸ್ ಗಿವನ್ ಸೆಕ್ಯೂರಿಟಿ 5 lakhs, ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್, ಕ್ರೆಡಿಟರ್ಸ್ ಇನ್ಕ್ಲೂಡಿಂಗ್ ಸ್ಯಾಲರೀಸ್ ವೇಜಸ್ ಡ್ಯೂ ಟ್ರೀಟೆಡ್ ಆಸ್ ಎ ಪ್ರಿಫರೆನ್ಶಿಯಲ್ 6,000, ಲೋನ್ 25,000 ಫಾರ್ ವಿಚ್ ಅಸೆಟ್ಸ್ ಆಫರ್ಡ್ ಆಸ್ ಎ ಸೆಕ್ಯೂರಿಟಿ ರಿಯಲೈಸ್ 18,000. ನೋಡಿ, ಟೋಟಲ್ 68,000 ಸೆಕ್ಯೂರ್ಡ್, ಅನ್ಸೆಕ್ಯೂರ್ಡ್, ಪ್ರಿಫರೆನ್ಶಿಯಲ್, ಎಲ್ಲ ಮೂರು ಸೇರ್ಕೊಂಡು ಏನಾಗಿದೆ, 68,000 ಇದೆ. ಇದರಲ್ಲಿ ಅವನು 6,000 rupees ವೇಜಸ್ ಕೊಡ್ಬೇಕಂತೆ, ಸ್ಯಾಲರೀಸ್ ವೇಜಸ್, ಅದು ಪ್ರಿಫರೆನ್ಶಿಯಲ್ ಆಯ್ತು. 25,000 rupees ಸೆಕ್ಯೂರಿಟಿ ಕೊಟ್ಟಿದ್ನಂತೆ. ಅಲ್ಲಿಗೆ ಇನ್ನು ಉಳಿದಿದ್ದು ಏನಾಗುತ್ತೆ, 68,000 ಏನಾಗಿದೆ, 18,000 rupees ಸೆಕ್ಯೂರಿಟಿ ಕೊಟ್ಟಿದ್ದ, 25,000 rupees ಲೋನ್ ತಗೊಂಡಿದ್ದ. ಅಲ್ಲಿಗೆ ನೋಡಿ, ಲೋನ್ ತಗೊಂಡಿರೋದು 25,000, ಸೆಕ್ಯೂರಿಟಿ ಕೊಟ್ಟಿರೋದು ಎಷ್ಟಪ್ಪ, ಬರೀ 18,000. ಹಾಗಾದ್ರೆ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಎಲ್ಲಿವರೆಗೂ ಆಗ್ತಾರೆ, 18,000 ಆಗ್ತಾರೆ ಅಷ್ಟೇ. ಹೌದಾ ಇಲ್ಲ? 25,000 ಸಾಲ ತಗೊಂಡಿದ್ದೀನಿ ಉದಿ ಅಂತ, 25,000, 18,000 rupees ಸೆಕ್ಯೂರಿಟಿ ಕೊಟ್ಟಿದ್ದೀನಿ, ನಾನು ಅವ್ರ ಹತ್ರಕ್ಕೆ ಹೋಗ್ತೀನಾ, ಹೋಗೋದೇ ಇಲ್ಲ, ನೀನ ಮಾರ್ಕೆ ಹೋಗು ಅಂತ ಹೇಳಿದ್ರೆ, ಹೌದಾ, ನೀನ ಮಾರ್ಕೊಂಡು ನಿಂತು ಇದು ಮಾಡ್ಕೊ. ಅವನ್ ಮಾರ್ಬಿಟ್ಟ, ಸಾರ್ 18,000 ಸಾರ್ ಬಂದಿದ್ದು ಅಂದ. ಇನ್ ಮಿಕ್ಕಿದ ಏನ್ ಮಾಡ್ತೀರಾ ಸಾರ್, 5,000 ಅಂತ. 5,000 ಲಾಸ್ಟ್ ವರ್ಗೂ ಕಾಯಪ್ಪ, ಅನ್ಸೆಕ್ಯೂರ್ಡ್ ರೇಟರ್ಸ್ ಆಮೇಲೆ ಕೊಡ್ತೀನಿ ಅಂತ ಹೇಳಿ, ಅರ್ಥ ಆಗ್ತಿದ್ಯಾ? ನೆಕ್ಸ್ಟ್ 5,000 6% ಪ್ರಿಫರೆನ್ಸ್ ಶೇರ್ಸ್ ಆಫ್ 30 each ಡಿವಿಡೆಂಡ್ ಪೇಡ್ ಅಪ್ ಟು 31st March 2022. ನೋಡಿ, March 2022 ವರ್ಗೂ ಮಾತ್ರನೇ ಪಾಪ ಇವ್ನು ಡಿವಿಡೆಂಡ್ ಕೊಟ್ಟು. ಬಟ್ ಕಂಪನಿ ಕ್ಲೋಸ್ ಆಗ್ತಾ ಇರೋದು ಯಾವತ್ತು, 31st March 2023. 22 ಇಂದ 23 ಅಂದ್ರೆ 1 ವರ್ಷದ್ದು ಡಿವಿಡೆಂಡ್ ಇನ್ನೂ ಕೊಟ್ಟಿಲ್ಲ, ಅದನ್ನು ಕೊಡಬೇಕು. ಅರ್ಥ ಆಗ್ತಿದ್ಯಾ? ನೆಕ್ಸ್ಟ್ 10,000 ಈಕ್ವಿಟಿ ಶೇರ್ಸ್ ಆಫ್ 10 each, 9 rupees ಪೇಡ್ ಅಪ್, 90,000 ಜನರಲ್ ರಿಸರ್ವ್, 1,20,000 ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್, 20,000 ಎಲ್ಲೂ ತಗೋಬೇಡಿ, ರಿಸರ್ವ್ ತಗೋಬೇಡಿ, ಪ್ರಾಫಿಟ್ ಅಂಡ್ ಲಾಸ್ ತಗೋಬೇಡಿ. ಅಂಡರ್ ದ ಆರ್ಟಿಕಲ್ಸ್ ಆಫ್ ಅಸೋಸಿಯೇಷನ್, ಏನ್ ಸರ್ ಇದು ಆರ್ಟಿಕಲ್ಸ್ ಆಫ್ ಅಸೋಸಿಯೇಷನ್, ರೂಲ್ಸ್ ಬುಕ್. ಈ ರೂಲ್ಸ್ ಬುಕ್ ಅಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಹ್ಯಾವ್ ಎ ರೈಟ್ ಟು ರಿಸೀವ್ 1/3 ಆಫ್ ದ ಸರ್ಪ್ಲಸ್ ರಿಮೈನಿಂಗ್ ಆಫ್ಟರ್ ಪೇಮೆಂಟ್ ಆಫ್ ಈಕ್ವಿಟಿ ಕ್ಯಾಪಿಟಲ್ ಅಂಡ್ ಎನಿ ಅರಿಯರ್ಸ್ ಪ್ರಿಫರೆನ್ಸ್ ಡಿವಿಡೆಂಡ್, ಪ್ರಿಪೇರ್ ಡಿವಿಡೆಂಡ್ ಫೈನಲ್ ಅಕೌಂಟ್ಸ್, ಲಿಕ್ವಿಡೇಟರ್ಸ್ ಫೈನಲ್ ಸ್ಟೇಟ್ಮೆಂಟ್ ಆಫ್ ಅಕೌಂಟ್, ಶೋಯಿಂಗ್ ನೆಸೆಸರಿ ಕ್ಯಾಲ್ಕುಲೇಷನ್ಸ್ ಅಂಡ್ ವರ್ಕಿಂಗ್ಸ್ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ಗೆ ಒಂದು ರೂಲ್ಸ್ ಅಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಎಲ್ಲಾರ್ಗೂ ಕೊಟ್ಟ ಮೇಲೆ, ಈಕ್ವಿಟಿ ಶೇರ್ ಹೋಲ್ಡರ್ಗೂ ಕೊಟ್ಟ ಮೇಲೆ ಇನ್ನೂ ದುಡ್ಡು ಉಳಿದ್ರೆ ಅದನ್ನ ಸರ್ಪ್ಲಸ್ ಅಂತ ಕರೀರಿ. ಆ ಸರ್ಪ್ಲಸ್ ಅಲ್ಲಿ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ಗೆ 1/3 ದುಡ್ಡು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ದುಡ್ಡು ಬಿಟ್ಟು 1/3 ಕೊಡಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಮಿಕ್ಕಿದ್ ಬೇಕಾದ್ರೆ ಉಳಿದ್ರೆ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಕೊಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಈಗ ಫಸ್ಟ್ ಎಲ್ಲಿಂದ ಆಗೋಣ ಅಂದ್ರೆ, ಕ್ಯಾಶ್ ಓಪನಿಂಗ್ ಬ್ಯಾಲೆನ್ಸ್ ಇಲ್ಲ, ಅಸೆಟ್ಸ್ ರಿಯಲೈಸ್ ಇನ್ಕ್ಲೂಡಿಂಗ್ ಸೆಕ್ಯೂರಿಟೀಸ್ 5 lakh rupees ಇದೆ. ಕರೆಕ್ಟ್ ಏನಪ್ಪ, ಕರೆಕ್ಟಾ? ಕರೆಕ್ಟ್ ಸರ್. ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ 9,000 rupees ಆಗ್ತಾ ಇದೆ ಅಂತೆ. ಈಗ ನಾವು ಕ್ಯಾಲ್ಕುಲೇಷನ್ ಆಫ್ ಪ್ರಿಫರೆನ್ಶಿಯಲ್ ಕ್ರೆಡಿಟರ್ಸ್ ಮತ್ತೆ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಅಂಡ್ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಮೂರು ಜನನ್ನು ಕ್ಯಾಲ್ಕುಲೇಟ್ ಮಾಡ. ಓಕೆನಾ? ಈಗ ಟೋಟಲ್ ಕ್ರೆಡಿಟರ್ಸ್ ಎಷ್ಟಿದಾರಪ್ಪ ಅಂದ್ರೆ, 68,000 rupees ಇದಾರಂತೆ. ಇದರಲ್ಲಿ ಪ್ರಿಫರೆನ್ಶಿಯಲ್ ಕ್ರೆಡಿಟರ್ಸ್ ಎಷ್ಟಿದಾರಂತಪ್ಪ, 6,000 rupees ಇದಾರಂತೆ. ಹಾಗಾದ್ರೆ ಪ್ರಿಫರೆನ್ಶಿಯಲ್ ಕ್ರೆಡಿಟರ್ಸ್ಗೆ 6,000 ಕೊಟ್ಬೇಡ. ಇನ್ನ ಹೋದ್ರೆ ಎಷ್ಟಿರುತ್ತಪ್ಪ, 62,000 ಇರುತ್ತೆ. ಲೋನ್ ತಗೊಂಡಿರೋದು 25,000, ಫಾರ್ ವಿಚ್ ಅಸೆಸ್ ಆಫರ್ಡ್ ಆಸ್ ಎ ಸೆಕ್ಯೂರಿಟಿ ರಿಯಲೈಸ್ ಆಸ್ 18,000. ಬರೀ 18,000 rupees ಮಾತ್ರ ಸೆಕ್ಯೂರಿಟೀಸ್ ರಿಯಲ್ ಆಗುತ್ತೆ. ಹಾಗಾದ್ರೆ ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಎಷ್ಟಾಯ್ತು, 18,000, ಬರೀ 18,000. ಅಲ್ಲಿಗೆ 18,000 ಇವ್ರು ಕೊಡಿ.
ಇನ್ನು ಉಳಿದಿರೋದು ಏನಾಗ್ತದಪ್ಪ, ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಆಗ್ತದೆ. ಇದನ್ನ ಏನಂತ ಹೇಳೋಣ, ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್. ಕ್ಲಿಯರ್ ಏನಪ್ಪ? ಈಗ ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಮಿಕ್ಕುತ್ತೋ ಇಲ್ವೋ ಆಮೇಲೆ ನೋಡ್ಕೋಣ. ನೆಕ್ಸ್ಟ್ ಯಾರಿಗಪ್ಪ ಕೊಡ್ಬೇಕು ಅಂದ್ರೆ ಲಿಕ್ವಿಡೇಟರ್ ರೆಮ್ಯುನರೇಷನ್ ಕೊಡ್ಬೇಕು. ರೆಮ್ಯುನರೇಷನ್ ಏನ್ ಹೇಳ್ತಾ ಇದ್ದೇನೆ ಫಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಅಂದ್ರೆ 3% ಆನ್ ಅಸೆಟ್ಸ್ ರಿಯಲೈಸ್ಡ್ ಅಂತ ಹೇಳ್ತಾರೆ. 3% ಆನ್ ಅಸೆಟ್ಸ್ ರಿಯಲೈಸ್ಡ್ ಎಷ್ಟಪ್ಪ ಸೇಲ್ ಆಗಿದೆ? 5 ಲಕ್ಷಕ್ಕೆ ಸೇಲ್ ಮಾಡಿ 15,000. 3% ಎಷ್ಟಪ್ಪ ಆಗುತ್ತೆ? 15,000. ಇನ್ನ 2% ಅಮೌಂಟ್ ಡಿಸ್ಟ್ರಿಬ್ಯೂಟೆಡ್ ಟು ಆಲ್ ಶೇರ್ ಹೋಲ್ಡರ್ಸ್. ಆಲ್ ಅಂದ್ರೆ ಇರೋದೇ 2 ತರ ಶೇರ್ ಹೋಲ್ಡರ್ಸ್. ಒಂದು 2% ಆನ್ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್, ಹೌದಾ? 2% ಆನ್ ಈಕ್ವಿಟಿ ಶೇರ್ ಕ್ಯಾಪಿಟಲ್. ಕರೆಕ್ಟ್ ಏನಪ್ಪ? ಇವ್ರಿಗೆ ವರ್ಗು ಎಷ್ಟೆಷ್ಟು ಬರುತ್ತೋ ಗೊತ್ತಿಲ್ಲ. ಡಿಬೆಂಚರ್ಸ್ ಅಂತೂ ಪ್ರಾಬ್ಲಮ್ ನಲ್ಲಿ ಏನು ಇಲ್ಲ. ಇದೇನಪ್ಪ ಇಲ್ಲ. ಅನ್ಸೆಕ್ಯೂರ್ಡ್ ಕ್ರೆಡಿಟರ್ಸ್ ಗೆ 44,000 ಫುಲ್ ಕೊಡ್ಬೋದು ಏನಪ್ಪ? ಫುಲ್ ಆಗಿ ಕೊಡ್ಬಹುದು, ಫುಲ್ ಆಗಿ ಕೊಡ್ಬಹುದು. ಹಾಗಾದ್ರೆ ನೆಕ್ಸ್ಟ್ ಉಳಿದಿರೋದು ಯಾರು? ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್. ಈಗ ಕ್ಯಾಲ್ಕುಲೇಷನ್ ಆಫ್ ಅಮೌಂಟ್ ಪೇಯಬಲ್ ಟು ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಅಂಡ್ ಈಕ್ವಿಟಿ ಶೇರ್ ಹೋಲ್ಡರ್ಸ್. ಈಕ್ವಿಟಿ ಶೇರ್ ಹೋಲ್ಡರ್ಸ್ ಇಲ್ಲಿ ಫಸ್ಟ್ ಪ್ರಿಫರೆನ್ಸ್ ನವ್ರು ಎಷ್ಟು ಕೊಡಬೇಕು, ಈಕ್ವಿಟಿ ಅವ್ರು ಎಷ್ಟು ಕೊಡ್ಬೇಕಾಗ ಅದನ್ನ ಹಾಕೋಣ. ಫಸ್ಟ್ ಟೋಟಲ್ ಅಮೌಂಟ್ ಎಷ್ಟಿದೆ, ಎಷ್ಟೆಷ್ಟು ಮಾಡ್ತಾ ಇದೆ, ಇದಕ್ಕೆ ಒಂದು ಚಾರ್ಟ್ ಮಾಡ್ಬೇಕು. ಸೊ ದಟ್ ಈಸಿಯಾಗಿ ಅರ್ಥ ಆಗುತ್ತೆ. ನೋಡಿ, ಟೋಟಲ್ ಅಸೆಟ್ಸ್, ಟೋಟಲ್ ಅಸೆಟ್ಸ್ ಮಾರಿರೋದು ಎಷ್ಟಪ್ಪ ಬಂತು? 5 ಲಕ್ಷ ಬಂತು. ಕರೆಕ್ಟ್ ಏನಪ್ಪ? ಈಗ ಮಾಡಿರೋ ಅಷ್ಟು ಟೋಟಲ್ ಮಾಡಿ, ಎಕ್ಸ್ಪೆನ್ಸಸ್ ಪೇಮೆಂಟ್ ಅಪ್ ಟು ಅನ್ಸೆಕ್ಯೂರ್ಡ್ ಕ್ರೆಡಿಟ್ ಕಾರ್ಡ್ಸ್ ಇಲ್ಲಿವರೆಗೂ ನೋಡಿ 50, 60 ಲಕ್ಷ, 8 ಸಾವಿರ ಎಲ್ಲರೇ ಸರ್ 92,000 ಸರ್ ಅದೆಲ್ಲ ಆಡ್ ಮಾಡ್ತೀರ ಇದನ್ನ ಆಡ್ ಮಾಡುದು ಹೌದಾ? ನೋಡಿ 92,000 ರೂಪಾಯಿ ಕೊಟ್ಟಿದ್ದೀವಿ ಇಲ್ಲಿವರೆಗೂ. ಎಷ್ಟು ಕೊಟ್ಟಿದ್ದೀವಿ? 92,000 ಕೊಟ್ಟಿದ್ದೀವಿ. ಕರೆಕ್ಟ್ ಏನಪ್ಪ ಸರ್? ಇನ್ನ ಎಷ್ಟಪ್ಪ ಉಳಿಯುತ್ತೆ ಅಂದ್ರೆ 4,08,000 ರೂಪಾಯಿ. ಕರೆಕ್ಟ್? ಆಮೇಲೆ ಪ್ರಿಫರೆನ್ಸ್ ಡಿವಿಡೆಂಡ್ ಕೊಡ್ಬೇಕು. ಕರೆಕ್ಟ್ ಏನಪ್ಪ? ನೋಡಿ, ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಹತ್ರ ನಾವು ಎಷ್ಟು ದುಡ್ಡು ತಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾನೆ. 1.5 ಲಕ್ಷ ರೂಪಾಯಿ ತಗೊಂಡಿದ್ದೀವಿ. ಎಷ್ಟು ತಗೊಂಡಿದ್ದೀವಿ? 1.5 ಲಕ್ಷ. ಇವ್ರಿಗೆ 6% ವರ್ಷಕ್ಕೆ ಡಿವಿಡೆಂಡ್ ಕೊಡ್ತೀವಿ ಅಂತ ಹೇಳ್ತೀವಿ. 1/4/22 ಇಂದ ಪಾಪ 31st March 2023 ಇವ್ರು ಪೇಮೆಂಟ್ ಮಾಡಬಹುದು. ಕರೆಕ್ಟಾ? 1 ವರ್ಷ ಡಿವಿಡೆಂಡ್ ಬಾಕಿ ಇತ್ತು. ಎಷ್ಟು ಬರುತ್ತೆ ಹೇಳಿ? 15,000 9,000 ಹೋಯ್ತು. ಅಲ್ಲಿಗೆ 3,99,000 ಅಲ್ಲಿಗೆ 9,000 ರೂಪಾಯಿ ಪ್ರಿಫರೆನ್ಸ್ ಡಿವಿಡೆಂಡ್ ಕೊಟ್ಬಿಟ್ಟು ಅಲ್ಲಿಗೆ ಪ್ರಿಫರೆನ್ಸ್ ಶೇರ್ ಹೋಲ್ಡರ್ಸ್ ಎಷ್ಟು ಬಂದಾಯ್ತು? 9,000 ಬಂತು. ಕರೆಕ್ಟ್ ಏನಪ್ಪ? ಈಗ ನೆಕ್ಸ್ಟ್ ಯಾರು ಕೊಡ್ಬೇಕಪ್ಪ? ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಕೊಡ್ಬೇಕು. ಕರೆಕ್ಟ್ ಏನಪ್ಪ? ಎಷ್ಟು ಕೊಡ್ಬೇಕಪ್ಪ ಅವ್ರಿಗೆ? 1.5 ಲಕ್ಷ. ಈಗ ಮಾಡೋದಲ್ಲೋ ಅಲ್ಲೇ ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಏನ ಹುಡುಕ್ತಾ ಇದ್ಯಾ? ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್ ಎಷ್ಟೋ ಇದೆ? 1.5 ಲಕ್ಷ. ಹೌದಾ? ಹಾಗಾದ್ರೆ ಇವ್ರಿಗೂ ಫುಲ್ ಕೊಡ್ಬಹುದು, ದುಡ್ಡು ಇದೆ. ಇದೇನಾ ಇದೆ? ಇನ್ನ ಎಷ್ಟಿದ್ಯಪ್ಪ? 2,49,000. ಈಕ್ವಿಟಿ ಶೇರ್ ಕ್ಯಾಪಿಟಲ್ ಎಷ್ಟೋ ಇದೆ? 90,000. ಈಕ್ವಿಟಿ ಶೇರ್ ಕ್ಯಾಪಿಟಲ್ ಎಷ್ಟಿದ್ಯೋ? ಅದೇ ಸರ್, 90,000 ಇದೆ. ಅದನ್ನು ಕೊಟ್ಬಿಡೋಣ, ಕೊಟ್ಬಿಡೋಣ. ಈಕ್ವಿಟಿ ಅಂದ್ರೆ 90 ಬಂತು. ಬರ್ತೇನಾ? ಬಂತು ಸರ್. ಬಂತು. ಇನ್ನೂ ಎಷ್ಟೋ ಇದೆ? 1,59,000. ಇದನ್ನ ಏನಂತ ಕರೆಯೋಣ? ಸರ್ಪ್ಲಸ್. ಕರೆಕ್ಟ್ ಏನಾ? ಅವನ 15,000 ಹೇಳಿರೋದು. ದುಡ್ಡು ಎಷ್ಟಿದೆ? ಎಲ್ಲಾರ್ಗು ಕೊಟ್ಟ ಮೇಲೆ, ಈಕ್ವಿಟಿಗೂ ಕೊಟ್ಟ ಮೇಲೆ ಎಷ್ಟು ದುಡ್ಡು ಉಳಿದಿದೆ ಅಂತೆ? 1,50,000. ಇದರಲ್ಲಿ 1/3 ಯಾರಿಗತ್ತೆ? ಪ್ರಿಫರೆನ್ಸ್ ಅವರಿಗೆ. 53,000. ಇನ್ನು ಉಳಿದಿದ್ದು ಎಷ್ಟಪ್ಪ ಬರುತ್ತೆ? ಉಳಿದಿದ್ದು 1,06,000. ಅದ್ಯಾರಿಗೆ ಹೋಗುತ್ತಪ್ಪ?
ಈಕ್ವಿಟಿ ಅವ್ರಿಗೂ ಕರೆಕ್ಟ್ ತಾನೆ. ಹಾಗಾದ್ರೆ ಈಕ್ವಿಟಿ ಅವ್ರಿಗೂ ಪ್ರಿಫರೆನ್ಸ್ ಎಷ್ಟೆಷ್ಟು ಕೊಡಬೇಕಾಗುತ್ತೆ? 12, 1 ಇವ್ರಿಗೆ 212,000 ಕೊಡಬೇಕು. ಇವ್ರ ಪ್ಲೇಸ್ ಕೊಡ್ಬೇಕು 196,000 ಕೊಡ್ಬೇಕು. ಕರೆಕ್ಟ್ ಏನಪ್ಪ? ಕರೆಕ್ಟ್ ಅಲ್ಲ. ಈಗ ಫಸ್ಟ್ 212,000 ರೂಪಾಯಿ ಇದರಲ್ಲಿ 2 ಸೇರಿಸಿ, ಓಕೆನಾ? 2 ಸೇರಿಸಿ ಎಷ್ಟು ಕೊಡ್ಬೇಕು? 212,000 ಕೊಟ್ಕೋ. ಈ 212,000 ಏನ್ ಕೊಡ್ಬೇಕು? 2% ಕಮಿಷನ್ ಕೊಡ್ಬೇಕು. ಕರೆಕ್ಟಾ? ಎಷ್ಟು ಬರುತ್ತೆ ನೋಡಿ, 2% ಕಮಿಷನ್ 4,240. ಕರೆಕ್ಟೇನಾ? ಕರೆಕ್ಟ್ ಸರ್. ಈಗ 4,240, ಈಗ ಈಕ್ವಿಟಿ ಕೊಡಬೇಕಾಗಿರೋದು 196,000 ಈಕ್ವಿಟಿ ಅವ್ರು ಕೊಡಬೇಕಾಗಿರೋದು. ಕರೆಕ್ಟಾ? ಕರೆಕ್ಟ್ ಸರ್. ಅದರಲ್ಲಿ ಕಮಿಷನ್ ಪ್ರಿಫರೆನ್ಸ್ ಅವ್ರು ಕೊಟ್ಬಿಟ್ವಿ. ಕರೆಕ್ಟಾ? 4,240. ಅಲ್ಲಿ ಇನ್ನೂ ಕಡಿಮೆ ಉಳಿಯುತ್ತೆ ಅವ್ರಿಗೆ. ಎಷ್ಟು ಉಳಿಯುತ್ತೆ? 1,91,000 ಇಷ್ಟು ದುಡ್ಡು ಉಳಿಯುತ್ತೆ. ಇದರಲ್ಲಿ ಮತ್ತೆ 2% ನಾನು ಈಕ್ವಿಟಿಗೂ ಕೊಡಬೇಕು, ಈಕ್ವಿಟಿಗೂ ಕೊಡಬೇಕು. ಹೌದಾ? ರೆಮ್ಯುನರೇಷನ್ ಕೊಡಬೇಕು, ಈಕ್ವಿಟಿ ಅವ್ರಿಗೂ ಕೊಡಬೇಕು. ಹಾಗಾದ್ರೆ 1,91,760 × 2 / 3,760. ಹಾಗಾದ್ರೆ 1,91,760 − 3,760 ಹೋದ್ರೆ 1,88,000. ಇನ್ನ ಇವ್ರಿಗೆ ಎಷ್ಟು ಬರುತ್ತೆ? 1,88,000 ಬರುತ್ತೆ. ಕರೆಕ್ಟಾ? ಅಲ್ಲಿಗೆ ನೋಡಿ, ನೀವೇ ನೋಡಿ, 1,88,000 ಕೊಟ್ಟಿದ್ದೀವಿ. ಎಷ್ಟು ಈಕ್ವಿಟಿ ಇದಾರೆ? 10,000 ಜನ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಇದ್ದಾರೆ. ಹಾಗಾದ್ರೆ ಒಬ್ಬೊಬ್ಬನಿಗೆ ಎಷ್ಟಪ್ಪ ಬರುತ್ತೆ? 18.80 ಅವ್ರು ಕೊಟ್ಟಿರೋದೆಷ್ಟು? ಬರೀ 9 ರೂಪಾಯಿ ಕೊಟ್ಟಿರೋದೆಷ್ಟು? 9 ರೂಪಾಯಿ. 9 ರೂಪಾಯಿ ಕೊಟ್ಟವ್ರಿಗೆ 18.80 ಸಿಗ್ತಾ ಇದೆ. ಡಬಲ್ ಮೇಲೆ ಸಿಗ್ತಾ ಇದೆ. ಇದು 2023 ನನಗ್ ಗೊತ್ತಿರೋ ಪ್ರಕಾರ ಯಾವ ಸ್ಟೂಡೆಂಟ್ ಸರಿಯಾಗಿ ಮಾಡಿರಲ್ಲ. ಯಾಕೆ ಅಂದ್ರೆ ಸಿಕ್ಕಾಪಟ್ಟೆ ಕಾಂಪ್ಲಿಕೇಶನ್ ಇದೆ. ಕರೆಕ್ಟಾ? ನಿಮ್ಗೇನಾದ್ರೂ ಕಾಂಪ್ಲಿಕೇಶನ್ ಅನಿಸ್ತಾ ಅನ್ಸಿದ್ರೆ 4-5 ಸರಿ ವಿಡಿಯೋ ನೋಡಿ.